ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಮಕ್ಕಳೇ ಆಲಸ್ಯ ತ್ಯಜಿಸಿರಿ ಮುದ್ದು ಮಕ್ಕಳೇ ಏಳಿರಿ ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ ಮುರಳಿಯ ಮಧುರ ಅಮೃತ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ ಧರಣಿ ಎಚ್ಚತ್ತಿದೆ ಆಗಸವೆದ್ದಿದೆ ನನ್ನ ಕಣ್ಮಣಿಗಳೇಳಿರಿ ಮುದ್ದು ಮಕ್ಕಳೇ ಏಳಿರಿ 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 ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ ಕರ್ಣಗಳಿಗೆ ಅಮೃತರ ಸಧಾರೆ ರೆಂಬೆ ಕೊಂಬೆಯಲಿ ಪಕ್ಷಿಯ ಕಲರವ ಕರ್ಣಗಳಿಗೆ ಅಮೃತರ ಸಧಾರೆ ಪ್ರಭು ಮಿಲನಕ್ಕೆ ಇದೇ ಸಮಯವು ಪ್ರಭು ಮಿಲನಕ್ಕೆ ಇದೇ ಸಮಯವು ಬ್ರಹ್ಮ ಮುಹೂರ್ತವಿದೇಳಿರಿ ಮುದ್ದು ಮಕ್ಕಳೇ ಏಳಿರಿ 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 ನಿದ್ರಿಸುವವರು ಕಳೆದುಕೊಳ್ಳುವರು ಜಾಗೃತರಾದರೆ ಪಡೆದುಕೊಳ್ಳುವರು ನಿದ್ರಿಸುವವರು ಕಳೆದುಕೊಳ್ಳುವರು ಜಾಗೃತರಾದರೆ ಪಡೆದುಕೊಳ್ಳುವರು ಬಾಬಾನ ಪ್ರೀತಿಯ ವಾಣಿಯ ಆಲಿಸಿ ಬಾಬಾನ ಮಧುರ ವಾಣಿಯ ಆಲಿಸಿ ಪ್ರೀತಿಯ ಮಕ್ಕಳೇ ಏಳಿರಿ ಮುದ್ದು ಮಕ್ಕಳೇ ಏಳಿರಿ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಏಳಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಮಕ್ಕಳೇ ಆಲಸ್ಯ ತ್ಯಜಿಸಿರಿ ಮುದ್ದು ಮಕ್ಕಳೇ ಏಳಿರಿ
ಮುದ್ದು ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ.
ಯಾರಿದ್ದರೇನುಂಟು ನೀನಿಲ್ಲದ ಬಳಿಕ ಯಾರಿದ್ದರೇನುಂಟು ನೀನಿಲ್ಲದ ಬಳಿಕ ಪರಮಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ಏನಿದ್ದರೇನುಂಟು ಶಾಂತಿಯಿಲ್ಲದ ಬಳಿಕ ಏನಿದ್ದರೇನುಂಟು ಶಾಂತಿ ಇಲ್ಲದ ಬಳಿಕ ಶಾಂತಿಧಾಮಕ್ಕೊಯ್ಯೋ ದಯಾಸಾಗರ ದಯಾಸಾಗರ ದೇಹವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ದೇಹವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ಯಾರಿದ್ದರೇನುಂಟು ನೀನಿಲ್ಲದ ಬಳಿಕ ಪರಮಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿಹನು ಯೋಗೀಶ್ವರ ಕಂದ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿಹನು ಯೋಗೀಶ್ವರ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ಸನಿಹಕ್ಕೆ ಬಂದಿಹೆನು ಶಿವಸುಂದರ ಸನಿಹಕ್ಕೆ ಬಂದಿಹೆನು ಶಿವಸುಂದರ ಯಾರಿದ್ದರೇನುಂಟು ನೀನಿಲ್ಲದ ಬಳಿಕ ಪರಮಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ಏನಿದ್ದರೇನುಂಟು ಶಾಂತಿಯಿಲ್ಲದ ಬಳಿಕ ಶಾಂತಿಧಾಮಕ್ಕೊಯ್ಯೋ ದಯಾಸಾಗರ ದಯಾಸಾಗರ ಶಾಂತಿಧಾಮಕ್ಕೊಯ್ಯೋ ದಯಾಸಾಗರ ದಯಾಸಾಗರ
ಓಂ ಶಾಂತಿ. ನಾನು ಆತ್ಮ ಜ್ಯೋತಿ ಬಿಂದು ಸ್ವರೂಪನಾಗಿದ್ದೇನೆ. ಕ್ಷಣಕಾಲಕ್ಕಾಗಿ ಈ ದೇಹದಿಂದ ಭಿನ್ನನಾಗಿ ಪರಮಧಾಮ ಮಧುರ ಶಾಂತಿಯ ಮನೆಯನ್ನ ತಲುಪಿದ್ದೇನೆ. ಕೆಂಪು ಹೊಂಬಣ್ಣದಿಂದ ಕಂಗೊಳಿಸುತ್ತಿರುವ ಈ ನನ್ನ ಮನೆ ಆಳದ ಶಾಂತಿಯ ಮಧುರ ಮನೆಯಾಗಿದೆ. ಸ್ವೀಟ್ ಸೈಲೆನ್ಸ್, ಡೀಪ್ ಸೈಲೆನ್ಸ್ನ ಅನುಭೂತಿ ಮಾಡುತ್ತಿದ್ದೇನೆ. ಇಲ್ಲಿ ನನಗೆ ಯಾವುದೇ ಒತ್ತಡವಿಲ್ಲ, ದುಃಖವಿಲ್ಲ, ದುಗುಡ ಅಶಾಂತಿ ಇಲ್ಲ, ಚಿಂತೆ ಭಯವಿಲ್ಲ, ಆತಂಕವಿಲ್ಲ. ಸಂಪೂರ್ಣ ಶಾಂತಿಯ ಅನುಭೂತಿ ಮಾಡುತ್ತಿದ್ದೇನೆ. ನಾನಾತ್ಮ ಮೂಲತಃ ಶಾಂತಿ ಸ್ವರೂಪನಾಗಿದ್ದೇನೆ. ಈ ಶಾಂತಿಧಾಮ ನನ್ನ ನಿಜ ಮನೆಯಾಗಿದೆ. ಇಲ್ಲಿ ನನ್ನ ಅತಿ ಪ್ರಿಯ ಬಂಧು ಶಾಂತಿಯ ಸಾಗರ ಪ್ರೇಮ, ಆನಂದ, ಸುಖದ ಸಾಗರ ಶಿವ ತಂದೆಯ ನೆನಪಿನಲ್ಲಿದ್ದೇನೆ. ಪರಮ ಶಾಂತಿಯ ಮನೆಯಲ್ಲಿ ಪರಮಾತ್ಮ ಶಿವ ತಂದೆಯೊಂದಿಗೆ ಆಳದ ಶಾಂತಿಯ ಅನುಭೂತಿ ಮಾಡುತ್ತಿದ್ದೇನೆ. ತಂದೆಯ ನೆನಪಿನ ಆಳದಲ್ಲಿ ಅಪರಿಮಿತ ಶಾಂತಿಯ ಅನುಭೂತಿಯಾಗುತ್ತಿದೆ. ಸಾಗರದ ಆಳದಲ್ಲಿ ವಜ್ರ ವೈಡೂರ್ಯಗಳು ದೊರೆಯುವಂತೆ ತಂದೆಯ ನೆನಪಿನ ಆಳದಲ್ಲಿ
ಅಪರಿಣಾಮತೆಯ ಅನುಭೂತಿಯಾಗುತ್ತಿದೆ. ಈ ಪರಮ ಶಾಂತಿಯಲ್ಲಿ ಅತೀಂದ್ರಿಯ ಸುಖವಿದೆ. ಪರಮಾನಂದವಿದೆ. ಪ್ರೀತಿ ವಾತ್ಸಲ್ಯ ಅಡಕವಾಗಿದೆ. ಶಾಂತಿ ಸಾಗರ ಶಿವ ತಂದೆಯ ಅಪಾರ ಶಾಂತಿಯ ಗುಣಗಳು ನನ್ನೊಳಗೆ ಪ್ರವೇಶವಾಗಿದೆ. ನಾನೀಗ ಶಿವ ತಂದೆಯ ಸಮಾನ ಆಳದ ಶಾಂತಿಯ ಅನುಭವದಿಂದ ಮಾಸ್ಟರ್ ಶಾಂತಿಯ ಸಾಗರನಾಗಿದ್ದೇನೆ. ಶಾಂತ ಸ್ವರೂಪನಾಗಿದ್ದೇನೆ. ಸಂಪೂರ್ಣ ನಿರಾಕಾರಿ ಸ್ಥಿತಿ. ನಿಶ್ಚಿಂತ ಸ್ಥಿತಿಯಲ್ಲಿದ್ದೇನೆ. ಈಗ ಮರಳಿ ಶಾಂತಿ ಸಾಗರ ತಂದೆಗೆ ಧನ್ಯವಾದ ಅರ್ಪಿಸಿ ಪರಮಧಾಮದಿಂದ ಇಳಿದು ಸೂಕ್ಷ್ಮ ಲೋಕದಲ್ಲಿ ಬೆಳಕಿನ ವಸ್ತ್ರಧಾರಿ ಮಿಂಚುವ ಶ್ವೇತವರ್ಣದ ಫರಿಷ್ಠೆ ವಸ್ತ್ರಧಾರಿಯಾಗಿದ್ದೇನೆ. ಬ್ರಹ್ಮ ತಂದೆಯ ಸಮಾನ ನಾನು ಅವ್ಯಕ್ತ ಫರಿಷ್ಠೆಯಾಗಿದ್ದೇನೆ. ಈಗೀಗ ಆಕಾರಿ, ಈಗೀಗ ನಿರಾಕಾರಿ. ನಿರಾಕಾರಿಯಿಂದ ಮತ್ತೆ ಆಕಾರಿ. ಹೀಗೆ ಪಾತ್ರವನ್ನು ಅಭಿನಯಿಸುತ್ತಾ ಆಕಾರಿ ವಸ್ತ್ರಧಾರಿಯಾದ ನಾನು ಪ್ರಜಾಪಿತ ಬ್ರಹ್ಮ ಬಾಬರವರ ತನುವಿನಲ್ಲಿ ಶಿವ ತಂದೆಯನ್ನ ಕಾಣುತ್ತಿದ್ದೇನೆ. ಬಾಪ್ದಾದ ಇಬ್ಬರು
ಅನಂತ ಶಾಂತಿ ತುಂಬಿದಂತಹ ನಯನಗಳಿಂದ ನನ್ನ ಆತ್ಮನನ್ನ ನಿಹರಿಸುತ್ತಿದ್ದಾರೆ. ತಂದೆಯ ದೃಷ್ಟಿಯಿಂದ ನನ್ನ ಆಂತರಿಕದಲ್ಲಿ ಬೆಳಕುಂಟಾಗಿ ನನ್ನ ಸೂಕ್ಷ್ಮ ಶರೀರವೂ ಸಹ ಪ್ರಜ್ವಲಿಸುತ್ತಿದೆ. ಅಲೌಕಿಕ ತಂದೆ ಹಾಗೂ ಪಾರಲೌಕಿಕ ತಂದೆ ಇಬ್ಬರ ಗುಣ ವಿಶೇಷತೆ ಈಗ ನನ್ನೊಳಗೆ ಪ್ರವೇಶ ಮಾಡಿದೆ. ಈಗ ನಾನಾತ್ಮ ತಂದೆಯ ಸಮಾನ ಸರ್ವಗುಣಗಳಿಂದ ಸಂಪನ್ನತೆಯ ಅನುಭೂತಿ ಮಾಡುತ್ತಿದ್ದೇನೆ. ಈಗ ಬಾಪ್ದಾದ ಇಬ್ಬರು ಸೇರಿ ನನ್ನ ಮಸ್ತಕಕ್ಕೆ ವಿಜಯದ ತಿಲಕವನ್ನಿಟ್ಟು ವಿಶ್ವ ಸೇವೆಗೆ ತೆರಳುವಂತೆ ಆದೇಶಿಸುತ್ತಿದ್ದಾರೆ. ಬಾಪ್ದಾದರವರ ಆದೇಶವನ್ನು ಗ್ರಹಿಸಿ ಬಾಪ್ದಾದರವರನ್ನ ನನ್ನ ಜೊತೆಗಾರನನ್ನಾಗಿ ಮಾಡಿಕೊಂಡು ವಿಶ್ವದ ಸೇವೆಗಾಗಿ ತೆರಳುತ್ತಿದ್ದೇನೆ. ನನ್ನ ಹೃದಯದ ಗುಡಿಯೊಳಗೆ ನೆನಪಿನ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ವಿಶ್ವ ಸೇವೆಗೆ ಧಾವಿಸಿದ್ದೇನೆ. ವಿಶ್ವವೇದಿಕೆಯಲ್ಲಿ ನಾನು ಅವತರಿತ ಆತ್ಮ, ಸೂಕ್ಷ್ಮ ಫರಿಷ್ಠ ಆಗಿದ್ದೇನೆ. ಈ ಕ್ಷಣ ನಾನು ನನ್ನ ಸನ್ಮುಖದಲ್ಲಿ ತಿರುಗುತ್ತಿರುವ ಭೂಗೋಳವನ್ನು ನೋಡುತ್ತಿದ್ದೇನೆ. ಪೂರ್ತಿ ವಿಶ್ವದಾದ್ಯಂತ ಇರುವ ಎಲ್ಲ ಆಸ್ಪತ್ರೆಗಳ ಮೇಲೆ ನನ್ನ ದೃಷ್ಟಿ ಬೀಳುತ್ತಿದೆ. ವಿಶ್ವದಾದ್ಯಂತ ಚಿಕ್ಕ ದೊಡ್ಡ ಎಲ್ಲ ಆಸ್ಪತ್ರೆಗಳ ಮೇಲೆ ನನ್ನ ದೃಷ್ಟಿಯ ಮೂಲಕ ಪವಿತ್ರತೆಯ ಕಿರಣಗಳು ಹರಡುತ್ತಿದೆ. ಆಸ್ಪತ್ರೆಯ ಒಳಗಿರುವ ಎಲ್ಲ ರೋಗಿಗಳು, ದುಃಖಿ ಅಶಾಂತ ಆತ್ಮರುಗಳು
ನೋವು ಹಾಗೂ ಸಾವಿನ ಮಧ್ಯದಲ್ಲಿ ಹೋರಾಡುತ್ತಿರುವ ಆತ್ಮರುಗಳು ಶಾರೀರಿಕ ವ್ಯಾಧಿಯೊಂದಿಗೆ ಮಾನಸಿಕ ಒತ್ತಡವನ್ನು ಅನುಭವಿಸುತ್ತಿರುವ ಸಮಸ್ತ ಆತ್ಮರುಗಳು ಆರ್ಥಿಕ ಬಿಕ್ಕಟ್ಟಿನಲ್ಲಿ ಕಾಯಿಲೆಯನ್ನ ಗುಣಮುಖಪಡಿಸಿಕೊಳ್ಳಲಾಗದ ಆತ್ಮರುಗಳು ಹೀಗೆ ಅನೇಕ ಆತ್ಮರುಗಳ ಮೇಲೆ ನನ್ನ ಪವಿತ್ರ ಶಕ್ತಿಯಿಂದ ಕೂಡಿದ ಕಿರಣಗಳು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುತ್ತಿದೆ. ಸಮಸ್ತ ವಿಶ್ವದಾದ್ಯಂತ ಬಳಲುತ್ತಿರುವ ಆತ್ಮರುಗಳಿಗೆ ನನ್ನ ಶಕ್ತಿಶಾಲಿ ಶುಭ ಭಾವನೆ, ಶುಭ ಕಾಮನೆಯ ಕಿರಣಗಳು ದೊರೆಯುತ್ತಿದೆ. ನಾನಾತ್ಮರಿಂದ ಬೆಳಕು ಶಕ್ತಿಯ ಪ್ರಕಂಪನ ಸಮಸ್ತ ರೋಗಿ ಹಾಗೂ ದುಃಖಿ ಆತ್ಮರಿಗೆ ತಲುಪುತ್ತಿದೆ. ವೈದ್ಯನಾಥ, ಭವರೋಗ ವೈದ್ಯ ಶಿವ ತಂದೆಯನ್ನ ಹೃದಯಾಂತರಾಳದಿಂದ ಸ್ಮರಿಸುತ್ತಾ ಅವರ ವೈದ್ಯಕೀಯ ಕಿರಣವನ್ನು ಪಡೆದು ವಿಶ್ವದ ಸಮಸ್ತ ಆತ್ಮರುಗಳಿಗೆ ಬೆಳಕು ಹಾಗೂ ಶಕ್ತಿಯ ಕಿರಣದ ರೂಪದಲ್ಲಿ, ಸಕಾಶದ ರೂಪದಲ್ಲಿ ತಲುಪಿಸುತ್ತಿದ್ದೇನೆ. ನಿರಂತರವಾಗಿ ಇದೇ ದೃಶ್ಯವನ್ನ ಬಾರಿ ಬಾರಿಗೂ ಅನುಭವ ಮಾಡುತ್ತಿದ್ದೇನೆ. ದುಃಖಿ ರೋಗಿ ಮಗಳಿಗ ಸುಖಿಯಾಗಿದ್ದಾರೆ, ನಿರೋಗಿಗಳಾಗಿದ್ದಾರೆ, ಶಾಂತರಾಗಿದ್ದಾರೆ. ನೋವು ಸಾವಿನ ಮಧ್ಯದಲ್ಲಿರುವ ಆತ್ಮರುಗಳಿಗೆ ಮುಕ್ತಿ, ಜೀವನ್ಮುಕ್ತಿಯ ಮಾರ್ಗ ಸ್ಪಷ್ಟವಾಗಿ ದೊರಕುತ್ತಿದೆ. ದುಃಖ ಮತ್ತು ನೋವಿನಲ್ಲಿರುವ ಆತ್ಮರುಗಳಿಗೆ ಅದನ್ನೆಲ್ಲವನ್ನ ಎದುರಿಸುವ ಶಕ್ತಿ ದೊರೆಯುತ್ತಿದೆ. ಪರಿಸ್ಥಿತಿಯನ್ನ ಎದುರಿಸುವ ಶಕ್ತಿ, ರೋಗದ ವಿರುದ್ಧವಾಗಿ ಹೋರಾಡುವ
ರೋಗ ನಿರೋಧಕ ಶಕ್ತಿ ಅವರಂತರಾಳದಿಂದ ಉತ್ಪತ್ತಿಯಾಗುತ್ತಿದೆ. ಸರ್ವಶಕ್ತಿವಂತ ಸರ್ವೇಶ್ವರ ಭವರೋಗ ವೈದ್ಯ ಸಮಸ್ತ ಆತ್ಮರನ್ನ ಭವಬಂಧನದಿಂದ ಬಿಡಿಸಿ ಪಾರು ಮಾಡುತ್ತಿದ್ದಾರೆ. ಈಶ್ವರೀಯ ಶಕ್ತಿಯು ಸಮಸ್ತ ವಿಶ್ವದಾದ್ಯಂತ ತನ್ನ ಚಮತ್ಕಾರಿಕ ಕಾರ್ಯವನ್ನು ನಡೆಸುತ್ತಿದೆ. ಅವಿನಾಶಿ ಸರ್ಜನ್ ಶಿವ ತಂದೆಯ ಅವಿನಾಶಿಯಾದ ಔಷಧಿಯು ಸಂಜೀವಿನಿಯು ವಿಶ್ವದ ಸಮಸ್ತ ಆತ್ಮಗಳಿಗೆ ದೊರೆಯುತ್ತಿದೆ. ವಿಶ್ವದ ಗ್ಲೋಬ್ನಿಂದ ಹೊರಗೆ ನಿಂತು ತಿರುಗುತ್ತಿರುವ ಭೂಗೋಳವನ್ನ ಗಮನಿಸುತ್ತಿದ್ದಂತೆ ಕಪ್ಪು ಕಬ್ಬಿಣದಂತೆ ತಿರುಗುತ್ತಿರುವ ಭೂಗೋಳ ನನ್ನ ಶಕ್ತಿಶಾಲಿ ಕಿರಣಗಳನ್ನು ಪಡೆಯುತ್ತಾ ಕಬ್ಬಿಣ ಯುಗದಿಂದ ಪರಿವರ್ತಿತವಾಗಿದೆ. ಸುವರ್ಣ ಬಣ್ಣದಿಂದ ಕೂಡಿದ ಶಕ್ತಿಶಾಲಿ ಪ್ರಭಾವಳಿಯಿಂದ ಕೂಡಿದ ಸಮರ್ಥ ಗುರುತು ಆಕರ್ಷಣೆಯಿಂದ ಕೂಡಿದ ಪ್ರಾಕೃತಿಕ ಸೌಂದರ್ಯದಿಂದ ಕೂಡಿದ ಸುವರ್ಣ ಯುಗದಂತಹ ಭೂಮಿ ನನ್ನ ಕಣ್ಗಳಿಗೆ ಗೋಚರಿಸುತ್ತಲಿದೆ. ನೋಡುತ್ತಿದ್ದಂತೆ ಕಬ್ಬಿಣದ ಯುಗವು ಪರಿವರ್ತಿತವಾಗಿ ಸುವರ್ಣ ಯುಗವಾಗಿದೆ. ಇಲ್ಲಿ ಸಮಸ್ತ ಆತ್ಮರುಗಳು ನಿರೋಗಿ ಕಾಯ ಕಂಚನ ಕಾಯಧಾರಿಗಳಾಗಿದ್ದಾರೆ. ಸದಾ ಆರೋಗ್ಯವಂತರು, ಮಾನಸಿಕ ಹಾಗೂ ಶಾರೀರಿಕವಾಗಿ ಸದೃಢರಾಗಿರುವ ಸುಖಿ ಪ್ರಪಂಚವನ್ನು ನೋಡುತ್ತಿದ್ದೇನೆ. ದುಃಖಿ, ರೋಗಿ ಹಾಗೂ ಆಸ್ಪತ್ರೆಗಳಿಂದ ಕೂಡಿದ ಈ ವಿಶ್ವ ಈಗ ಸುಖಿ, ನಿರೋಗಿ ಹಾಗೂ
ಆರಾಮವಾಗಿರುವಂತಹ ಸ್ವರ್ಗದಂತೆ ಕಾಣುತ್ತಿದೆ. ಸ್ವರ್ಗಸ್ಥಾಪಕ ಶಿವ ತಂದೆಯ ಆಸೆಯು ಈಗ ಸಾಕಾರವಾದಂತೆ ಅನುಭವವಾಗುತ್ತಿದೆ. ಈಗ ಪುನಃ ಸೂಕ್ಷ್ಮವತನವನ್ನು ತಲುಪಿದ್ದೇನೆ. ಇಲ್ಲಿ ಅವ್ಯಕ್ತ ಬಾಪ್ತಾದರವರ ಸನ್ಮುಖದಲ್ಲಿದ್ದೇನೆ. ಬಾಪ್ತಾದರವರು ನನ್ನ ಕೈಯೊಂದಿಗೆ ಕೈ ಜೋಡಿಸಿ ಶೇಕ್ ಹ್ಯಾಂಡ್ ಮಾಡುತ್ತಾ ವಿಶ್ವದ ಸುವರ್ಣ ಭೂಗೋಳವನ್ನು ತೋರಿಸಿ ಅತಿ ಶೀಘ್ರದಲ್ಲಿ ಈ ಸೃಷ್ಟಿಯಲ್ಲಿ ಸತೋಪ್ರಧಾನ ಪ್ರಪಂಚದ ನಿರ್ಮಾಣವಾಗುತ್ತಿದೆ. ತಮ್ಮ ಸಂಕಲ್ಪವು ಸಿದ್ಧಿ ಸ್ವರೂಪವಾಗುತ್ತಿದೆ ಎಂದು ಅನುಭೂತಿ ಮಾಡಿಸುತ್ತಿದ್ದಾರೆ. ವೈದ್ಯನಾಥ ತಂದೆಗೆ ವಂದಿಸಿ ಈಗ ಮರಳಿ ಅಂತರ್ವಾಹಕ ಶರೀರದ ಮೂಲಕ ಅವತರಿತ ಆತ್ಮ ನಾನು ನನ್ನ ಶರೀರದಲ್ಲಿ ಪ್ರವೇಶ ಮಾಡಿದ್ದೇನೆ. ನನ್ನ ಶರೀರದ ಸುತ್ತಮುತ್ತ ಈಶ್ವರೀಯ ಶಕ್ತಿಯ ಪ್ರಭಾಮಂಡಲವನ್ನು ನೋಡುತ್ತಿದ್ದೇನೆ. ಈ ಪ್ರಭಾಮಂಡಲದ ಮಧ್ಯದಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ. ನನ್ನ ಸುತ್ತಮುತ್ತಲಿನ ವಾತಾವರಣವೂ ಸಹ ಸಂಪೂರ್ಣ ಸುರಕ್ಷಿತವಾಗಿದೆ. ತಂದೆಯ ನೆನಪಿನ ಬಲದಿಂದ ನಾನಾತ್ಮ ಪ್ರತಿ ಕ್ಷಣ ಪ್ರತಿ ಹೆಜ್ಜೆಯಲ್ಲಿ ಪ್ರತಿಯೊಂದು ಆತ್ಮರ ಭೇಟಿಯೊಂದಿಗೆ ಈ ವಿಶೇಷ ಅನುಭೂತಿಯನ್ನು ಮಾಡುತ್ತಿದ್ದೇನೆ. ಹಾಗೂ ತಂದೆಯ ನೆನಪಿನ ವಿಶೇಷ ಚಮತ್ಕಾರಿಕ ಅನುಭೂತಿಯನ್ನ ಅನ್ಯರಿಗೂ ಮಾಡಿಸುತ್ತಿದ್ದೇನೆ. ಈ ಸತ್ಯ ಸೇವೆಯಿಂದ ಅನೇಕ ಆತ್ಮರುಗಳ ದುಃಖ ಅಶಾಂತಿಯಿಂದ ಬಿಡುಗಡೆಯಾಗಿದೆ. ಇಷ್ಟು ಶ್ರೇಷ್ಠ ಸೇವೆಯು ಲಭಿಸಿದ ನಾನು ಅದೃಷ್ಟಶಾಲಿ ಆತ್ಮನಾಗಿದ್ದೇನೆ. ವಾಹ ನನ್ನ ಭಾಗ್ಯ, ವಾಹ
ನನ್ನ ಭವರೋಗ ವೈದ್ಯ ತಂದೆ. ವಾಹ, ಇದೇಕೆ ಹಾಡುತ್ತಿದ್ದೇನೆ. ಓಂ ಶಾಂತಿ. ಕಂಡಾಯಿತು, ದಾರಿ ಬದಲಾಯಿತು. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಬ್ರಹ್ಮ ಬಾಬಾನ ಕಣ್ಣಂದಿನಿಂದ, ಮಧುಬನದಿಂದ ಬಂದಾಗಿನಿಂದ, ಅದು ಬೆಟ್ಟವ ಬಿಟ್ಟಾಗಿನಿಂದ, ಅದು ಬೆಟ್ಟವ ಬಿಟ್ಟಾಗಿನಿಂದ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ. ತಂದೆ ಅವನ ನೆನೆಯೂತ ಹೋಗೋಣ ಮುಂದೆ, ಅವನ ನೆನೆಯೂತ ಹೋಗೋಣ ಮುಂದೆ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಸ್ವರ್ಗವು ಬೇರೆಲ್ಲೂ ಇಲ್ಲ, ಹಾಗೆ ನರಕವು ಇನ್ನೆಲ್ಲೂ ಇಲ್ಲ. ಸ್ವರ್ಗವು ಬೇರೆಲ್ಲೂ ಇಲ್ಲ, ಹಾಗೆ ನರಕವು ಇನ್ನೆಲ್ಲೂ ಇಲ್ಲ. ಹಿಂದೆ ಮಾಡಿದ ವಿಕಲ್ಪ ಎಲ್ಲ, ಹಿಂದೆ ಮಾಡಿದ ವಿಕಲ್ಪ ಎಲ್ಲ, ಇಂದು ಇಲ್ಲೇ ತೀರಿಸಬೇಕು ಎಲ್ಲ, ಇಂದು ಇಲ್ಲೇ ತೀರಿಸಬೇಕು ಎಲ್ಲ. ಜ್ಯೋತಿ ಕಂಡಾಯಿತು, ದಾರಿ ಬದಲಾಯಿತು. ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ, ಜೈ ಜೈ ಬಾಬಾ, ಶಿವ ಬಾಬಾ. ಜ್ಯೋತಿರ್ಬಿಂದು ಶಿವನ ಪ್ರಕಾಶ,
ಜ್ಯೋತಿರ್ಬಿಂದು ಶಿವನ ಪ್ರಕಾಶ ಅವನ ಜೊತೆಯಲ್ಲಿ ನಮ್ಮಿ ಪ್ರವೇಶ ಅವನ ಜೊತೆಯಲ್ಲಿ ನಮ್ಮಿ ಪ್ರವೇಶ ಜ್ಯೋತಿ ಕಂಡಾಯಿತು ದಾರಿ ಬದಲಾಯಿತು ಜ್ಯೋತಿ ಕಂಡಾಯಿತು ದಾರಿ ಬದಲಾಯಿತು ಬ್ರಹ್ಮ ಬಾಬಾನ ಕಂಡಂದಿನಿಂದ ಮಧುಬನದಿಂದ ಬಂದಾಗಿನಿಂದ ಅದು ಬೆಟ್ಟಾವ ಬೆಟ್ಟಾಗಿನಿಂದ ಅದು ಬೆಟ್ಟಾವ ಬೆಟ್ಟಾಗಿನಿಂದ